ಲೇ ಅಕ್ಕ, ಆಯ್ತಲ್ಲ ಕಣ್ಣೆ ಆಯ್ತಲ್ಲ. ಅಪ್ಪ ದೊಡ್ರ ಮುಂಡೆ ಪಾರತಿಗೆ ಕರ್ಸ್ಬಿಟ್ಟು ಬಟ್ಟೆ ಗಿಟ್ಟೆ ಒಗ್ಸದ ಅಂದ್ಬಿಟ್ಟು ನಂದಿನಿ ಬಂದ ಒಂದು ವಾರ ಆಯ್ತು. ಬಟ್ಟೆ ಒಗಿದಾನೆ ಹಂಗೆ ಗುಡ್ಡಿ ಹಾಕಿ ಏನೋ 4-5 ಬಕೆಟ್ ಆಗಿದ್ದು. ಅವಳು ಬಂದ್ಮೇಲೆ ಒಟ್ಟಿಗೆ ಅವಳ ಕೈಲಿ ಒಗ್ಸದ ಅಂತ ಅಂದರೆ ನೀನು ಬವಳೆ ಬತ್ತಳೆ ಬುಡ್ನೆ ಒಗಿವೆ ಮಗ ಅಂತಂದೆ. ಬಟ್ಟೆ ಎಲ್ಲ ಗುಡ್ಡಿ ಹಾಕಿದೆ. ಇನ್ನು ಅವಳು ಬರ್ನುವಿಲ್ಲ ಏನುವಿಲ್ಲ. ನಂದಿನಿಗಂತೂ ಬಟ್ಟೆ ಇಕ್ಕೊಳಕ್ಕೆ ಎಲ್ಲ ಬಟ್ಟೆನೂ ಒಗೆಗೆ ಹಾಕ್ಬಿಟ್ಟದಲ್ಲ. ಎಲ್ಲಿದ್ದಾವು ಅವಳ ಬಟ್ಟೆನೂ ಇಕ್ಕಿ ನಂದಿನಿ ಕೂರಿಸ್ತು ಎಲ್ಲ ಒಗೆಗೆ ಬಿದ್ದವೆ. ಒಗ್ದುಬಿಟ್ಟು ಬಂದರೆ ಕೈ ಕಾಲೆಲ್ಲ ಹಿಡ್ಕೊಬಿಟ್ಟವಲ್ನೇ. ಆಯ್ತಲ್ಲ ನಡಪಡ ಎಲ್ಲ ಬಿದ್ದೋಗದೆ ಅಷ್ಟು ಬಟ್ಟೆ ಒಗ್ದು ಅದು ಹಾಕಿಲ್ಲ ನನಗೆ. ಹೊಣೆ ಹೋಗು. ನಾನು ಹೇಳಿದೆ ಎಡಡಿದಾಗಲೇ ಒಕ್ಕಳದ ಇಂಥ ಕಷ್ಟ ಏನು ಮಾಡೋಕ್ಕೆ ಅಂತವ. ಕೇಳಲಿಲ್ಲ ಕನಕ ನೀನು. ಬತ್ತಳಲ್ಲ ನೀನು ಸೊಸೆ ಸುಮ್ಮನೆ ಅನ್ನ ಇವತ್ತು ಮನೇಲಿ ಬಿದ್ದವಳೆಲ್ಲ ಮಾಡ್ಕೊತಾಳೆ ಅಂದೆ. ಹೋಗ್ಲಿ ಅದ್ದರದ್ರ ಮುಂಡೆ ಸೌತಿ ನನ್ನ ಮಗಳವಳೆ ಅದ್ದರದ್ರ ಮುಂಡೆ ಸೌತಿ. ಹೋಗ್ಲಿ ಬಸ್ರ ಹೆಂಗೆ ಅವಳೆ ಹಟ್ಟಿರಿ ಬಾಣ್ತಿ ಅವಳೆ ಹಟ್ಟಿರಿ. ಒಬ್ಳು ಹೊಚ್ಕಟ್ಟಾಗಿ ಬಸ್ರಾಗಿರೋಳು ಬಾಣ್ತಿ ಆಗೋಳು. ಹೊಚ್ಕಟ್ಟಾಗಿ ಬಟ್ಟೆ ಗಿಟ್ಟೆ ಒಗ್ದ್ಬಿಟ್ಟು ಮೊಟ್ಟದ ಅನ್ನಕ್ಕಿದೆ ಅವಳಗಿರೋ ಬಟ್ಟೆ ಒಕ್ಕತಾಳೆ ಗಣ್ಣ ಒಕ್ಕತಾಳೆ. ಆಮೇಲೆ ಹೋಗಿ ಕೋಣಕ್ಕೆ ಸೇರ್ಕೊತಾಳೆ. ಎಲ್ಲ ಕೆಲಸ ನಮ್ಮ ಮೇಲೆ ಬಂದು ಬಿತ್ಕತು. ಬಟ್ಟೆ ಒಗ್ದು ನಾನು ನಡ ಹಿಡ್ಕತು ಕಣ್ಣೆ ಅಕ್ಕ. ಒಂದೇ ಸಲ ಬಟ್ಟೆಯ ಎತ್ತಿ ಬಡಿಯೋಕ್ಕೆ ಬೊಗ್ಗುದ್ನಲ್ನೇ ಅಕ್ಕ. ಹಿಡ್ಕೊಬಿಡ್ತು ಕಣ್ಣೆ ನಡ ಹಿಡ್ಕೊಬಿಡ್ತು. ಐತಲ್ಲ ನನಗೆ ಏನಾರು ಔಸ್ಕಿಸ್ತಿದ್ರೆ ತಿಕ್ಕಣೆ ಆಯ್ತಲ್ಲ ಕತೆ ನನಗೆ. ಹೋಗು ನನಗೆ ಆಯ್ತಲ್ಲ ಇಲ್ಲಿ ಇವಳು ಬರೀಲಿ ಔಷಧಿ ತಿಕ್ಬೇಕಂತೆ. ಔಷಧಿಯ ಅಲ್ಲ ನೀನು ಸೊಸೆ ಬಂದರೆ ಅವ್ರ ಕೈ ಏನಾರು ಮಾಡ್ಸೋದಂತ ನಾನು ಅನ್ಕೊಂಡ್ರೆ ನನ್ನ ಹಾಡ್ಕೊಳ್ಗೈತಿ ಭಾರಿಯ ಚುರುಕು ಬಿಡೋಳು. ಭಾರಿ ಹಾವಳೆ ಕತೆ. ನಾನು ಏನೋ ಅನ್ಕೊಬಿಟ್ಟಿದೆ. ನಮ್ಮ ಕೈಲೇ ಮಾಡಿಸ್ಬಿಟ್ಟಿಲ್ಲ ಕೆಲಸವ. ನಾನು ಹಿಂಗಂತ ಅನ್ಕೊಳ್ತಿದ್ದಿಲ್ಲ. ಮೊದಲೆಲ್ಲ ಬತ್ತಿದ್ಲಲ್ಲ ಎಲ್ಲ ಕೆಲಸನ ಅವಳೇ ಮಾಡ್ಕೊಬೋಯ್ತಿದ್ದಲ್ಲ. ಅದಕ್ಕೆ ಈ ಕೆಲಸನೂ ಮಾಡ್ಗಿಡ್ಕೊಂಡು ಓದ್ಗಿದ್ದಾಳೇನೋ ಅಂತ ಅನ್ಕೊಂಡೆ ನಾನು. ತಾಳು ಮಾಡ್ಗಿಡ್ಕೊಂಡು ಓದಾಳೇನೋ ಕೆಲಸವ. ಬಂದ್ಬಿಟ್ರೆ ಬಟ್ಕಿಟೆ ಒಗ್ಸ್ಕೊಬೋದು ನಮ್ಗೇನಿಕೆ ಕೆಲಸ ಅಂತ ನಾನು ಅನ್ಕೊಂಡೆ. ಮುಂಡೆ ನೋಡ್ರೆ ಬರ್ದನೆ ಎಲ್ಲ ಕೆಲಸನೂ ನಮ್ಮ ಕೈಲೇ ಮಾಡಿಸ್ಬಿಟ್ಲು ಕೊನೆಗೂ. ಭಾರಿ ಕಲ್ತ್ಕೊಬಿಟ್ಟೊಳ್ಕಂತಕೋ ನೀನು ಸೊಸೆ ದೊಡ್ರ ಮುಂಡೆ. ಅಪ್ಪನ ಮನೆಗೆ ಹೋದ್ರೆ ಒಂಥರ ಇಲ್ಲಿದ್ರೆ ಒಂಥರ ಹೆಂಗೆ ಬೇಕು ಹಂಗೆ ಬಣ್ಣ ಬದಲಾಯಿಸ್ತಾಳೆ. ಏನಾರಾಗಲಿ ದೊಡ್ರ ಮುಂಡೆ ಬಂದಿದ್ರೆ ಆಯ್ತಿಲ್ವ. ಕೆಲಸವ ನಮ್ಮ ಕೈಲೇ ಮಾಡಿಸಿ ಸಾಯಿಸಿ ಹೊಟ್ಟೆ ಉಡ್ಸ್ತಾ ಕೂತಾವಳಲ್ಲ. ಉದ್ಧಾರ ಉದ್ಧಾರವ ಇವ್ಳು ಹಿಂಗೆ ಆಡ್ತಾ ಕೂತ್ಕೊಂಡ್ರೆ ದೊಡ್ರ ಮುಂಡೆ. ನವೀನನ್ಗಾರು ಬುದ್ಧಿ ಇಲ್ಲ. ಹಾಳಾದು ಹೆಂಗೋ ವಾಷಿಂಗ್ ಮಿಷಿನ್ ಇತ್ತು ಅದುವೇ ಕೆಟ್ಟೋಗಿ ಕೂತದೆ. ಅದು ಹೆಂಗೆ ಬಟ್ಟೆ ತುರುಕ್ತೆ ನೀನು. ಅಯ್ಯೋ ಅದು ಹೆಂಗೆ ತುರ್ಕೋದ್ನ ಏನೋ ಕಣೆ. ಏನೋ ಆಗಲ್ಲ ಸೋಪನ್ ಪುಡಿ ಉಯ್ದುಬಿಟ್ಟು ಬಟ್ಟೆ ತುಂಬುದ್ನ ಈಗ ಜುಯ್ ಅಂತ 2 ಸಲ ತಿರುಗ್ತು ಕಣ್ಣೆ ಅಕ್ಕ. ಇನ್ನು ಒಂಟೆ ಹೋಯ್ತು ಎಷ್ಟು ಅಂಕುರು ಬರ್ನಿಲ್ಲ ಏನೂ ಇಲ್ಲ. ಅದು ತುಂಬಿದ ಬಟ್ಟೆ ಅಲ್ಲವ ಏನು ಹುಡ್ಕ ಕೂತಿದ್ದು ಅವನ್ನೆಲ್ಲ ಎತ್ತಿ ಒಗ್ದು ಹಾಕಕ್ಕಂಟ ಸಾಕಾಗೋಯ್ತು ಕಣ್ಣೆ ಅಕ್ಕ. ಹೋಗು ಇನ್ನೂ ಹಾರಾಕಕ್ಕೆ ಇನ್ನೂ ಒಂದು ಲಾಟವೇ ಹಾರಾಕವು ಎಲ್ಲನೂ ಒಗೆದು ಹಾರಾಕತ್ತಾರೆ. ಅಷ್ಟು ಮೇಯ ಕತ್ತಬೇಕು ಮನೇಲಿ ಮೇಯ ಕತ್ತಬೇಕು. ಅಲ್ಲಿ ಹತ್ಬಿಟ್ಟು ಅಷ್ಟು ದೂರ ಹಾರಾಕದೆ ಅವಾಗ ಜಾಗ ಬೇರೆ ಇಲ್ಲ. ಇರೋ ಜಾಗದಲ್ಲಿ ಇರೋ ಬಟ್ಟೆನೆಲ್ಲ ತುಂಬಿಟ್ಟಿವಿ. ನನಗಂತೂ ಸಾಕಾಗೋಯ್ತು. ನಡ ಹಿಡ್ಕೊಬಿಟ್ಟದೆ. ನಂದಿನಿ ಏನು ಮಾಡ್ತಿದ್ದಳ ಕಣೆ. ಮುಗ ಬೇರೆ ಕಿರ್ಚ್ಕೊತಾ ಕೂತದೆ. ನಂದಿನಿ ಬೇರೆ ಮುಗ ಅಳ್ತದೆ ಬಾಯಿ ಎತ್ಕೊ ಮುಗ ಅಳ್ತದೆ ಬಾಯಿ ಎತ್ಕೊಂತ ಹಿಂಸೆ ಮಾಡ್ತಾ ಕೂತಾಳೆ. ಎತ್ತಾಗಂತ ಹೊಡೆದಾಡ್ತಾ ಏನೇ ಆಯ್ತಲ್ಲ ನನಗೆ. ನಡ ಹಿಡ್ಕೊಬಿಟ್ಟು ಜೀವ ಹೋಗಂಗೆ ಆಯ್ತದೆ. ನವೀನ ಇದ್ದಿದ್ರೆ ಆಸ್ಪತ್ರೆಗಾರು ಹೋಗ್ಬೋದಾಗಿತ್ತು. ನವೀನೂ ಇಲ್ಲ. ಇದ್ದಿದ್ರೆ ಹುಸಿ ಆಸ್ಪತ್ರೆಗಾರು ಕರ್ಕೊಂಡು ಹೋಗೋನು. ಏನು ಮಾಡೋದೀಗ ನನಗಂತೂ ಬೇಜಾರು ಹಾಕೋಕದೆ ಹುಟ್ಟು ಬೇಜಾರು ಹಾಕ್ಬಿಟ್ಟದೆ. ಎತ್ತಲ್ಲಿ ಹೊಡೆದಾಟ ಸಾಯೋದು ಗೊತ್ತಾಯ್ತಲ್ಲ ನನಗೆ. ಮಗ ನವೀನನ್ನು ಫೋನ್ ಮಾಡು. ನನಗೆ ಆಯ್ತಲ್ಲ ಕತೆ ಸುಸ್ತಾಯ್ತದೆ. ಆಸ್ಪತ್ರೆಗಾರು ಕರ್ಕೋಗ್ಲಿ. ಒಂದು ಇಂಜೆಕ್ಷನ್ ಮಾಡಿಸ್ಕೊಬರದ ನಡನೋ ಇಂಜೆಕ್ಷನ್ ಹೊಸ ಸುಮಾರಾಗಾರು ಆದದೇನೋ. ಅಕ್ಕ ಹೋಗು ಎತ್ಕ ಮಾಡೋಗಲ್ಲ. ಅದೇ ಆಗಲೇ ನಾನು ಮಾಡಿ ಸಾಕಾಯ್ತು. ಫೋನ್ ಎತ್ಬಿಟ್ಟು ಇರವ ಡ್ರೈವ್ ಮಾಡ್ತಾವನಿ ಆಮೇಲೆ ಮಾಡ್ತೀನಿ ಅಂತ ಅಂದ ಹಾಳಾದವನು. ಇನ್ನು ಫೋನು ಇಲ್ಲ ಏನೂ ಇಲ್ಲ. ಸಾತ್ರು ಹಿಂಗೆ ಅಲ್ವಾ. ಏನಾರು ಹೆಚ್ಚು ಕಡಿಮೆ ಆಗಿ ನಿಗ್ರುಕೊಂಡ್ರು ಹಿಂಗೆ ಅಲ್ವಾ. ದೊಡ್ಡ ನನ್ನ ಹಾಟ್ಕಳ ಏನಾರು ಒಂಚೂರಾರು ನೋಡೋಣ ಮಾಡೋಣ ಇವನು ಇಲ್ಲಕ್ಕಂತಕ ಮೊಟ್ಟೆ ಉಳಿಸಿ ಮೊಟ್ಟೆ ಕಟ್ತಾನೆ ಇದ್ದರು ನನ್ನ ಹಾಟ್ಕಳ. ಇವನ ಜೊತೆಗೆ ಹಾಡು ಸಾಯಕ್ಕಾಯ್ಕಿಲ್ಲ ನಾವು. ಸಾಯಕ್ಕೆ ಅವ್ನಿಗೆ ಹಿಟ್ಟಿಗೆ ಬೆಂಕಿ ಹಾಕ ಏನಕ್ಕೆ ಹೊಟ್ಟೆ ಉರಿಸಿ ಮೊಟ್ಟೆ ಕಟ್ಟನೋ ಒಂದು ಗೊತ್ತಾಗಿಲ್ಲ. ಸಾಕಾಗೋಯ್ತದೆ ನನಗೆ. ಸಾಕಾಯ್ತಲ್ಲ ಏನು ಮಾಡೋದು ಆಯ್ತಾ ಇಲ್ಲ ನನಗೆ. ಅಯ್ಯೋ ದೇವರೇ ಭಗವಂತ ಕಾಪಾಡಪ್ಪ ನನ್ನ ನಡ ಭಾರಿ ಹುಡುಕಾಬಿಟ್ಟದೆ. ಆಯ್ತಾ ಇಲ್ಲ ನನ್ನ ಕೈಲೇ ಕೆಲಸ ಮಾಡಿಸ್ಬಿಡ್ತಲ್ಲಪ್ಪ. ದೊಡ್ಡ ನನ್ನ ಕೈಲೇ ಕೆಲಸ ಮಾಡಿಸ್ಬಿಟ್ಲಲ್ಲ. ಹೆಂಗಾರು ಮಾಡಿ ಅವಳ ಕೈಲಿ ಕೆಲಸ ಮಾಡಿಸಿ ಅವಳ ನಮ್ಮ ಮಟ್ಟದ ಅಂದರೆ ಅಯ್ಯೋ ಆಯ್ತಲ್ಲ ನನಗೆ. ಅಕ್ಕ ಹೋಗು ನಂದಿನಿಗೆ ಕಷ್ಟ ಆಗ್ತಿದ್ದೀನೋ ಹೊಸ ಮಗಿ ನೋಡ್ಕೊಬಿಡಿ ಅಕ್ಕ. ಹಚ್ಕೊತದೆ ಬೇರೆ ಸೊಸಿಲ್ಲ ಆಯ್ಕಿಲ್ಲ ಕಣವೆ. ಬೇಕಾದ್ರೆ ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಬಟ್ಟೆ ಒಗ್ದುಬಿಟ್ಟು ನನಗೆ ಎದ್ದು ಕುತ್ಕೊಳಕ್ಕಾಯ್ತಿಲ್ಲ. ಅದಕ್ಕೆ ಅಲ್ವ ಹಿಂಗೆ ಹಿಂದಕ್ಕೆ ಅಂದ್ಕೊಂಡು ಮನಗಿರೋದು ನಾನು. ಆಯ್ಕಿಲ್ಲ ನನಗೆ. ನನಗೆ ಮಾತ್ರ ನಿಂದ ಅಮ್ಮ ಬೇಕಾದ್ರೆ ಕಾರ್ಗೆ ಬಿದ್ದುಬಿಡ್ತೀನಿ. ಕೆಲಸ ಹೇಳ್ಬೇಡ. ಬೇಕಾದ್ರೆ ಹೋಗಿ ನೀನು ನೋಡ್ಕೊ ಇಲ್ಲಾಂದ್ರೆ ಇರು. ನನಗೆ ಹೊಣೆ ಬರ ನೀನು ಉಳ್ಕೊ ಅಂದ್ಬಿಟ್ಟು ಇಲ್ಲಿ ನನ್ನ ಜೀತ ಮಾಡಿಸ್ತಾ ಕೂತಿದ್ದೀಯ ನೀನು.
ಇಲ್ಲ ಕಣ್ಣೆ ಮಗ ಒಯ್ತೀನಿ ನನ್ನ ಕೈಲಿ ಬಾಣ್ಗಿನ ಥರ ಮಾಡಕ್ಕೆ ಆಯ್ತಿಲ್ಲ ಅಂದರೆ ಇಲ್ಲ ಕನಕ ನವೀನನ್ನು ಹೇಳ್ತೀನಿ ಬರೀ ಹೇಳ್ತೀನಿ ಅವ್ಳ ಕೈಲಿ ಮಾಡಿಸ್ಕೊಳ್ಳೋದ ನೀನು ಯಾಕೆ ತಲೆ ಕೆಡಿಸ್ಕೊಂಡಿ ಅಂತ ಅಂದ್ಬಿಟ್ಟು ಇಲ್ಲ ಅಂದರೆ ಸೂರಿ ಮನೇಲಿದ್ರೆ ಆಳ್ಗಳು ಮನೆ ಕೆಲಸದವ್ರು ಮಾಡ್ಕೊತಾರೆ ಎಲ್ಲ ಕೆಲಸನೂ ಬರೀ ಮಗಿಗೆ ನೀರು ಒಯ್ಯೋದು ಅಂತಂದು ಈಗ ನೋಡ್ರೆ ಬಟ್ಟೆ ಒಗೆದು ಬರೆ ಒಗ್ಸೋದು ಮಗಿನವ ಬಟ್ಟೆ ಗಿಟ್ಟೆ ಒಗ್ಸೋದು ಎಲ್ಲ ಕೆಲಸ ನಮ್ಮ ಕೈಲೇ ಮಾಡ್ತೀರಿ ಅಲ್ಲದೆ ಮಗ ನೀನು ಸೋಸಿಲ್ಲ ಹೇಳಿದ್ದೆ ಒಂದು ನೀನು ಮಾಡಿಸ್ತಿರೋದೇ ಒಂದು ಅಲ್ಲ ಏನು ಹುಡುಗಿಯ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗೋಕ್ಕೆ ನನಗೂ ವಯಸ್ಸಾಯ್ತು ಹಿಂಗೆ ಕೆಲಸ ಮಾಡಿಸ್ತಾ ಕೂತಿದೆಯಲ್ಲ ಏನು ಹಾಕೊಂಡು ಹೊಟ್ಟೆ ಕರ್ಸ್ಕೊಂಡು ಹೊಚ್ಕಡಾಗಿ ಇರ್ಸ್ಕೊಳ್ಳೋದ ಅಂದನೆಯ ಅಲ್ಲ ಕಣ್ಣೆ ಹಾಕ ಅಲ್ಲ ನೀನು ಅದಕ್ಕೆ ಹಿಂಗೆ ಅಲ್ಲಿಂದ ರಾಣಿ ಹಂಗೆ ಇರ್ಸ್ಕೊಂಡಿದ್ದಿಲ್ವ ನೀನು ಅವ್ನ ಕೈಲಿ ಒಂದು ಕೆಲಸ ಮುಟ್ಟಿಸ್ತಿದ್ದ ಕೈಲಿ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಮುಂದಕ್ಕೆ ತಂದು ಮಡಗ್ತಿದ್ದೆ ನವೀನ್ ನಡ್ತಿ ಕೈಲಿ ಈಗ ಅದಕ್ಕೆ ನಡಿಯ ನೀನು ಏನೋ ಒಂದು ಆಗ್ತಿ ಇರು ನವೀನಿಗೆ ಹೇಳ್ಬಿಟ್ಟು ಅವಳ ಕರ್ಸಕ್ಕಾಯ್ತದೆ ಮನೆ ಕೆಲಸ ಹುಸಿ ಮಾಡ್ಕೋಗ್ರಿ ನಾವು ಸಣ್ಣ ಪುಟ್ಟ ಮಗಿಗೆ ನೋಡ್ಕೊಳ್ಳೋದ ಎಲ್ಲನೂ ಅವ್ರ ಕೈ ಹೇಳಿದ್ರೆ ನವೀನೂ ನಮಗೆ ಬೈತಾನೆ ಒಂದು 2 ಸದ್ಯಕ್ಕೆ ಮಾಡ್ಕೊ ಹೋಗ್ಲಿ ಈಗ ನಂದಿನಿಗೆ ಬೇರೆ ಮಧ್ಯಾಹ್ನದೊತ್ತಿಗೆ ಅಡುಗೆ ಬೇರೆ ಮಾಡಬೇಕು ಏನು ಮಾಡೋದು ಒಂದು ಗೊತ್ತಾಯ್ತಿಲ್ಲ ಹೇಳ್ತೀನಿ ಹುಸಿ ಇವತ್ತು ಒಂದು ದಿವಸ ಅಕ್ಕಿ ಹಾಕ್ತೀನಿ ತುಪ್ಪ ಹಾಕೊಂಡು ಉಣ್ಕವ ಅಂತ ಹೇಳ್ತೀನಿ ಇಲ್ಲ ಚಿಕ್ಕವನ ಕಡೆ ಅಕ್ಕಿ ಹಾಕಿಸ್ಕೊ ತುಪ್ಪ ಹಾಕೋ ಉಣ್ಕೋ ಸಂಜೆಗೆ ಏನಾದ್ರು ಮಾಡ್ಕೊಡ್ತೀನಿ ಅಂತೀನಿ ಸಂಜೆಗೆ ಹೇಳೋಕ್ಕಾಗಿಲ್ವ ನನಗೆ ಬೆನ್ನಿ ಹಿಡ್ಕೊಬಿಟ್ಟದೆ ಅದು ಗೊತ್ತಿಲ್ಲ ಏನು ಮಾಡೋಣ ಬಾಡ್ತಾನೆ ಹಚ್ಕಡೆ ಮಾಡೋಕ್ಕಾಯ್ತಲ್ಲ ನನ್ನ ಮಗಳಿಗೆ ತಾಳು ಏನಾದ್ರು ಮಾಡೋಕ್ಕಾಯ್ತದೆ ನವೀನನ್ಗೆ ಹೇಳ್ಬಿಟ್ಟು ಇಲ್ಲ ಸೂರಿಗೆ ಹೇಳೋದ ತಗೊಂಡು ಕೆಲಸದವ್ರು ಹಾಕಪ್ಪ ಇಲ್ಲ ಐತೆಲ್ಲ ಮಗ ಭಾರಿ ಹಿಂಸೆ ಕೊಡ್ತದೆ ಕೆಲಸ ಮಾಡೋಕೆ ಯಾರು ಇಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಹಾಕಿಸ್ಕೊಳ್ಳೋದ ಅಲ್ಲ ಕಣ್ಣೆ ಮಗ ಸೋಸಿಲ್ಲ ನಾನೇ ಅವತ್ತು ಹೇಳಿಲ್ವಾ ಸೂರಿಗೆ ಹೇಳ್ಬಿಟ್ಟಾಗ ಮಾಡಿಸು ಕೆಲಸದವ್ರನ್ನ ಕೆಲಸಕ್ಕೆ ದುಡ್ಡು ಕೊಟ್ಕೊಳ್ಳಿ ಆಳ್ಗೆ ಅಂತ ನೀನೇ ಬೇಡ ಅನ್ಕ ಸುಮ್ಮನದೆ ಹೇಳು ಹಂಗಂತವ ಯಾಕ ನಾನು ಅವತ್ತೇ ಹೇಳೋದಂತ ನಾನು ಅನ್ಕೊಂಡೆ ಅರೆ ಆಳದವಳು ಇಲ್ವ ನಂದಿನಿ ಅವಳು ಇಲ್ಲ ಬ್ಯಾಡ ಹಿಂಗೆಲ್ಲ ಸರಿ ಇಲ್ಲ ಸುಮ್ಮನಿರವ ನೀನು ಮಾಡೋಕ್ಕಾದ್ರೆ ಮಾಡು ಇಲ್ಲಾಂದ್ರೆ ನಾನು ಹೋಯ್ತೀನಿ ಅಂತ ಆಟ ಹಿಡಿತಾ ಕೂತವಳೆ ಕಣ್ಣೆ ನೀನು ಇಲ್ಲೇ ಇರು ಅದೇ ಮಾಡು ಇಲ್ಲ ನೀನು ಇಲ್ಲೇ ಇರು ನಾನು ಹೋಗಿ ಅಲ್ಲಿ ನಮ್ಮ ಅತ್ತೆಯವರು ಮಾಡಿಸ್ತೀನಿ ಅಂದರು ಅದೇ ಮಾಡಿಸ್ಕೊತೀನಿ ಅಂತ ಏನು ಹಿಂಸೆ ಮಾಡ್ತಾ ಕೂತವಳೆ ಸಂಜೆ ಗಂಟೆ ಅಂತಾಳೆ ನಿನಗಿಂತ ನಮ್ಮ ಅತ್ತೆನೇ ಚೆನ್ನಾಗಿ ನೋಡ್ಕೊತದೆ ನಿನಗಿಂತ ನಮ್ಮ ಅತ್ತೆನೇ ಚೆನ್ನಾಗಿ ನೋಡ್ಕೊತದೆ ನೀನು ಯಾಕೆ ಹಿಂಗಾಡಿ ಅಂತ ನನ್ನ ಅಂತಳೆ ಕನ್ಯಾಕ 20 ವರ್ಷದಿಂದ ಸಾಕಿ ಬೆಳೆಸಿ ಸಲ್ವಿಲ್ಲವ ಇವಳನ್ನ ಹೇಳಿ ಯಾಕ ಈ ಬಂಗೋಕೆ ನಾನು ಯಾವ್ದಕ್ಕೆ ಸಾಕ್ಬೇಕಾಯ್ತು ಅವ್ರ ಅತ್ತೆ ಏನೋ ಕಾಸು ಮಡಗಿರೋಳನ್ನ ಗಂಟು ಹಾಕೊಂಡವಳೆ ಕರ್ಗ್ಮುಂಡೆ ಅವಳಿರೋ ಅದೃಷ್ಟಕ್ಕೆ ದುಡ್ಡಿರೋ ಜೊತೆ ಮದುವೆ ಆಗೋಳೆ ಅದಕ್ಕೆ ಮನೆಗಿನ ಕೆಲಸದವ್ರು ಅವ್ರೆ ನಾನು ಎಲ್ಲಿಂದ ತರನ್ನೇ ನಾನೀಗ ಕುಡ್ಕೊಂಡು ಗಂಟು ಹಾಕೊಂಡು ಅದು ಹೊದನೆ ಇನ್ನೊಬ್ಳು ಬೇರೆ ಕಟ್ಕೊ ಬಂದವನೆ ಅವ್ನ ಗಂಟು ಹಾಕೊಂಡು ನಾನೆಲ್ಲ ಹಾಳಿಸ್ತಾನೆ ಮನೆ ಹಾಳ ಇವ್ರ ಜೊತೆಗೆ ಆಡೋಕ್ಕಾಯ್ತಿಲ್ಲ ಏನು ಹುಗ್ದು ಬಿಡೋಣ ನನಗೆ ಬರ್ತದೆ ಬಾಯಿಗೆ ಸೌಸ್ಕೊಂಡಿವ್ನಿ ಮುಂಡೆದು ಕಾಪಿಸ್ಟ್ ಮುಂಡೆದು ಆಮೇಲೆ ಗಂಟು ಮುಟ್ಟೆ ಕಟ್ಕೊಂಡು ಗಂಡನ ಮನೆಗೆ ಹೊಂಟು ಇಟ್ಟೋಗ್ಬಿಟ್ಟದು ಅಂತ ಸುಮ್ಮನೆ ಆಗಿವ್ರಿ ಅಷ್ಟೇ ಅಯ್ಯೋ ಸುಮ್ಮನೆ ಮಗ ಏನು ಮಾತಾಡೋಕೆ ಹೋಗ್ಬೇಡ ಅವಳು ಸರಿ ನಾಗತ್ತೆ ಹೊಸ ಕಾಪಿಸ್ಟ್ ಮುಂಡೆ ನಿನ್ನ ಮಗಳು ಹಿಂಗಂತಾಳೆ ಅಂತ ನೀನು ಬೇಜಾರು ಮಾಡ್ಕೊಬೇಡ ಭಾರಿ ಕಾಪಿಸ್ಟೆ ಹೊಸಿ ಕೋಪ ಬಿಡಲ್ಲ ಏನು ಕೋಪ ಮಾಡ್ಕೊ ಕೂತಿರ್ತಾಳೆ ಸುಮ್ಮನಿರು ಹೋಗ್ಲಿ ಹಾಕಿದ್ದಾಗಲಿ ನೀನೇನು ಮಾಡಕ್ಕೆ ಹೋಗ್ಬೇಡ ಆರಾಮಾಗಿ ಸುಮ್ಮನೆ ಇದ್ದು ಬಿಡು ಹತ್ತಾಗಿ ನೀನೇನು ಮಾಡಿಯೇ ಹೇಳು ಸುಮ್ಮನೆ ಹೆಚ್ಚುಕಟಾಗಿ ಇದ್ಬಿಟ್ಟು ಏನೋ ಮಾಡ್ಕೊಂಡು ಮುಟ್ಕೊಂಡು ಹೋಗು ಆಯ್ಕಿಲಕತ್ತೆ ಜೊತೆಗೆಲ್ಲ ಹೊಡೆದಾಡಿ ಸಾಯಕ್ಕೆ ಅಯ್ಯೋ ಅಕ್ಕ ಐಕಿಲ ಕಡೆ ನಡ ಹಿಡ್ಕತ್ತು ನೇನೇನೇ ಹೊಸಿ ಎತ್ನೇ ಅಕ್ಕ ಹೋಗ ಐಕಿಲಕತ್ತೆ ನನಗೆ ಹಾಕ್ದಾನೆ ಕೂತೀನಿ ಎದ್ದೇಳಕ್ಕಾಗ್ದಾನೆ ನಿಂದ ಅಮ್ಮ ಆಯ್ತಾ ನಾವು ಏನು ಹೇಳ್ಬೇಡ ನಾನೊಂದು ಗಳ ಮನಿಕೊಬಿಡ್ತೀನಿ ಹೇಳಿಸ್ಬೇಡ ಮಾತಾಡ್ಬೇಡ ಮುಚ್ಚಿ ಬಾಯ ಮನಿಕತ್ತೀನಿ ನನ್ನ ಕಡೆಗೆ ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಂಗೆ ಹೇಳಿ ಲೈಕ್ ಟು ಸಪೋರ್ಟ್ ಮಾಡಿ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರೋದ ಮತ್ತೆ